ಬಿಗ್ ಬ್ರೇಕಿಂಗ್ ನ್ಯೂಸ್ ಕನ್ನಡ ಚಿತ್ರರಂಗಕ್ಕೆ ಮಾತ್ರವಲ್ಲದೆ ಇಡೀ ಕನ್ನಡಿಗರಿಗೆ ಒಂದು ಆಘಾತಕಾರಿ ಸುದ್ದಿ. ಅದು ಏನೆಂದರೆ, ನಟ ಅಂಬರೀಷ್ ಅವರು ಇಂದು ವಿಕ್ರಮ್ ಆಸ್ಪತ್ರೆಯಲ್ಲಿ ಕೊನೆಯುಸಿರೆಳೆದಿದ್ದಾರೆ. ಡಾಕ್ಟರ್ ರಾಜ್ಕುಮಾರ್ ಅವರ ನಂತರ ಕನ್ನಡ ಚಿತ್ರರಂಗವನ್ನು ಮುನ್ನಡೆಸಬಲ್ಲ ನಟರಾಗಿದ್ದ ರಾಜಕೀಯ ಮುತ್ಸಜ್ಜಿ ಮಾಜಿ ಸಚಿವ ಕನ್ನಡದ ಕರುಣ ಅಂಬರೀಷ್ ಅವರು ಇಂದು ನಮ್ಮನ್ನೆಲ್ಲ ಬಿಟ್ಟು ವಿಧಿವಶರಾಗಿದ್ದಾರೆ. ಅಷ್ಟಕ್ಕೂ ನಟ ಅಂಬರೀಷ್ ಅವರ ಸಾವಿನ ಕುರಿತಾಗಿ ಎಷ್ಟೋ ಬಾರಿ ಅನೇಕ ಸುದ್ದಿಗಳು ಹರಿದಾಡಿದರೂ ಕೂಡ ಅಂಬರೀಷ್ ಇದಕ್ಕೆ ತಲೆ ಕೆಡಿಸಿಕೊಂಡಿರಲಿಲ್ಲ. ಹಲವು ತಿಂಗಳುಗಳಿಂದ ಅಂಬರೀಷ್ ಅವರು ಅನಾರೋಗ್ಯದ ಕಾರಣದಿಂದಾಗಿ ಬಳಲುತ್ತಾ ಇದ್ರು. ಇಂದು ವಿಕ್ರಮ್ ಆಸ್ಪತ್ರೆಯಲ್ಲಿ ಇಡೀ ಕನ್ನಡ ಚಿತ್ರರಂಗವನ್ನು ಬಿಟ್ಟು, ಕನ್ನಡಿಗರನ್ನ ಬಿಟ್ಟು ವಿಧಿವಶರಾಗಿದ್ದರೆ. ಕನ್ನಡ ಚಿತ್ರರಂಗ ಇಂದು ಅಕ್ಷರಶಃ ತಪ್ಪಲಿಯಾಗಿದೆ. ಅಷ್ಟಕ್ಕೂ ಅಂಬರೀಷ್ ಅವರು ದಿಢೀರ್ ಎಂದು ವಿಧಿವಶರಾಗಲು ಕೊನೆಯುಸಿರೆಳೆಯಲು ಕಾರಣಗಳೇನು, ಏನು ನಡೆದಿತ್ತು ಅಂತ ನೋಡೋದಾದರೆ, ಅಂಬರೀಷ್ ಅವರಿಗೆ ಕಳೆದ ಒಂದು ವರ್ಷಗಳಿಂದಲೂ ಕೂಡ ಅನಾರೋಗ್ಯಕ್ಕೆ ತುತ್ತಾಗಿದ್ರು. ಅಂಬಿ ನಿಂಗೆ ವಯಸ್ಸಾಯ್ತೋ ಎನ್ನುವ ಸಿನಿಮಾ ಶುರು ಆಗೋದಕ್ಕೂ ಮುಂಚಿನಿಂದಲೂ ಕೂಡ ಅವರು ಅನಾರೋಗ್ಯಕ್ಕೆ ತುತ್ತಾಗಿ ಆಗಾಗ ಕುಸಿದು ಬೀಳ್ತಾ ಇದ್ರು. ಬೆಂಗಳೂರಿನ ಸಾಗರ್ ಆಸ್ಪತ್ರೆಯಲ್ಲಿ ಕಿಡ್ನಿ ಡಯಾಲಿಸಿಸ್ ಮಾಡಿಸ್ತಾ ಇದ್ರು. ಪ್ರತಿ 3 ದಿನಕ್ಕೊಮ್ಮೆ ಕಿಡ್ನಿ ಡಯಾಲಿಸಿಸ್ ಅನ್ನ ಮಾಡಿಸ್ತಾ ಇದ್ರು. ಕಿಡ್ನಿ ಟ್ರಾನ್ಸ್ಪರೆಂಟ್ ಮಾಡುವ ಎಲ್ಲ ಯೋಜನೆಗಳನ್ನ ಕೂಡ ಅಂಬರೀಷ್ ಮಾಡಿಕೊಂಡಿದ್ರು. ಅಂದ್ರೆ ಕಿಡ್ನಿಯನ್ನ ಬದಲು ಮಾಡುವ ಎಲ್ಲ ಯೋಜನೆ ಅಂಬರೀಷ್ ಅವರಿಗೆ ಮಾಡಲಾಗಿತ್ತು. ಕಳೆದ 2 ತಿಂಗಳ ಹಿಂದೆಯೇ ಈ ಕೆಲಸವನ್ನ ಮಾಡಬೇಕಿತ್ತು. ಅಂಬರೀಷ್ ಅವರು ತನ್ನ ಮಗನ ಬರ್ತ್ಡೇ ಮುಗಿಸಿಕೊಂಡು ಕಿಡ್ನಿ ಬದಲಾವಣೆಗೆ ಹೋಗೋಣ ಅಂತ ಅಂದ್ಕೊಂಡಿದ್ರು. ಸಿಂಗಾಪುರ್ಗೆ 2 ತಿಂಗಳ ಹಿಂದೆಯೇ ಕಿಡ್ನಿ ಬದಲಾವಣೆಗೆ ಹೋಗಬೇಕಾಗಿತ್ತು. ಈ ಕೆಲಸವನ್ನ ಮುಂದಕ್ಕೆ ಹಾಕಿದ್ದೇ ಅಂಬರೀಷ್ ಅವರಿಗೆ ಭಾರಿ ಹೊಡೆತ ನೀಡಿತು ಎಂದು ತಿಳಿದು ಬಂದಿದೆ. ಎಲ್ಲ ರೆಡಿ ಇದ್ದರೂ ಕೂಡ ಅಂಬರೀಷ್ ಅವರು ಕಿಡ್ನಿ ಟ್ರಾನ್ಸ್ಪರೆನ್ಸಿಗೆ ತಡ ಮಾಡಿದ್ದು ಅವರ ಆರೋಗ್ಯದ ಮೇಲೆ ಭಾರಿ ಪರಿಣಾಮ ಬೀರಿತ್ತು. ಈ ಎಲ್ಲ ಕಾರಣಗಳಿಂದಾಗಿ ನಟ ಅಂಬರೀಷ್ ಅವರು ಇಂದು ಕೊನೆಯುಸಿರೆಳೆದಿದ್ದಾರೆ. ಅಕ್ಷರಶಃ ಕನ್ನಡ ಚಿತ್ರರಂಗ ಹಾಗೂ ಕನ್ನಡಿಗರು ಬಹಳ ಭಾವುಕರಾಗಿದ್ದಾರೆ. ಅಂಬರೀಷ್ ಅವರ ಕುಟುಂಬ ವರ್ಗ, ಸ್ನೇಹಿತರಿಗೆ, ಕನ್ನಡ ಚಿತ್ರರಂಗದ ಅಭಿಮಾನಿಗಳಿಗೆ ಹಾಗೂ ಪ್ರತಿಯೊಬ್ಬ ಕನ್ನಡಿಗರಿಗೂ ಕೂಡ ಈ ಒಂದು ದುಃಖವನ್ನು ಭರಿಸುವ ಶಕ್ತಿಯನ್ನ ಭಗವಂತ ನೀಡಲಿ ಅಂತ ನಾವು ಈ ವಿಡಿಯೋ ಮುಖಾಂತರ ಕೇಳ್ಕೊಳ್ತಾ ಇದ್ದೀವಿ. ಈ ಒಂದು ದಿನ ನೀವು ಕೂಡ ಅಂಬರೀಷ್ ಅವರಿಗೆ ಈ ಒಂದು ಸಂದರ್ಭದಲ್ಲಿ ವಿಡಿಯೋ ಕೆಳಗಿರುವ ಕಮೆಂಟ್ ಬಾಕ್ಸ್ನಲ್ಲಿ ಸಂತಾಪವನ್ನು ಸೂಚಿಸಬಹುದು. ಹಾಗೂ ಅಂಬರೀಷ್ ಅವರ ಕುರಿತಾಗಿ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ವಿಡಿಯೋ ಕೆಳಗಿರೋ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ವಿ ಮಿಸ್ ಯು ಅಂಬರೀಷ್ ಸರ್, ರೆಸ್ಟ್ ಇನ್ ಪೀಸ್. ನಿಮ್ಮ ಕುಟುಂಬಕ್ಕೆ, ನಿಮ್ಮ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತ ನಾವು ಕೂಡ ಆ ದೇವರಲ್ಲಿ ಕೇಳ್ಕೊಳ್ತಾ ಇದ್ದೀವಿ. ಧನ್ಯವಾದಗಳು.